ಕಸ ಜಮಾ ಆದರೆ ಸುಡ್ತೀವಿ ಅದಕ್ಕೆ, ಅದು ಸುಡಬಾರ್ದು. ಅದರಿಂದ ಉಲ್ಟಾ ನಮ್ಮದು ಪೊಲ್ಯೂಷನ್ನಾಗ ಜಾಸ್ತಿ ಆಗಿ ನಮ್ಮದು ಈ ಗ್ಯಾಸಸ್ ಏನು ಇರ್ತಾವೆ ನೋಡ್ರಿ ಸುಟ್ಟಾಗ, ಆ ಪ್ಲಾಸ್ಟಿಕನ್ನು ಸುಡ್ತೀವಿ ನಾವು. ಅದು ಒಯ್ದು ಮುನ್ಸಿಪಾಲ್ಟಿದವ್ರು ಒಯ್ತಾರೆ ಅಂದ್ರೂ ಬಿಡಲ್ಲ ನಾವು, ಮನೆ ಪಕ್ಕದಾಗ ಹಚ್ಚಿ ಬೆಂಕಿ ಹಚ್ಚಿಬಿಡ್ತೀವಿ. ಅದರಿಂದ ಇಷ್ಟು ಪೊಲ್ಯೂಟೆಂಟ್ಸ್ ಹೊರಗೆ ಬರ್ತಾವೆ, ಅದರಿಂದ ಇಷ್ಟು ಕ್ಯಾನ್ಸರ್ಗಳು ಜಾಸ್ತಿ ಆಗೋ ಕಾರಣ ಅದೇ ಮೇನ್ ಏರ್ ಪೊಲ್ಯೂಷನೇ. ಇದೇ ಥರ ನಾವು ನೀರನ್ನಾದರೂ ಶುದ್ಧ ಇಡಬೇಕು. ನಾವು ಏನು ಪ್ಲಾಸ್ಟಿಕ್ ಬಾಟಲ್ಸ್ ಆಗಲಿ, ಪ್ಲಾಸ್ಟಿಕ್ ಚೀಲಗಳನ್ನಾಗಲಿ, ನಾವು ಕಸ ಬುಟ್ಟಿಯೆಲ್ಲ ಬಿಟ್ಟು ಅದಕ್ಕೆ ಅಪ್ರಾಪ್ರಿಯೇಟ್ ಆಗಿ ನಮ್ಮ ಮುನ್ಸಿಪಾಲ್ಟಿ ಅವರಿಗೆ ಹ್ಯಾಂಡ್ ಓವರ್ ಮಾಡಬೇಕು. ಅದು ಅದು ನಮ್ದು ಎಲ್ಲರ ಕರ್ತವ್ಯ. ಅದು ನಾವು ಮಾಡ್ತಾ ಇಲ್ಲ. ನಾವು ಏನು ಮಾಡ್ತೀವಿ, ಮುಂಜಾನೆ ಅದು 10 ರೂಪಾಯಿ 20 ರೂಪಾಯಿ ಯಾಕೆ ಕೊಡೋಣಪ್ಪ? ನಂಬಲ್ಲಿ ಬರ್ತಾ ಇದಾವೆ, ಈಗ ಮುಂಚೆ ಇರಲಿಲ್ಲ, 10 ವರ್ಷದಿಂದ ಇರಲಿಲ್ಲ ನಂಬಲ್ಲಿ. ಇದು ಈಗ ಎಲ್ಲ ಮುನ್ಸಿಪಾಲ್ಟಿಯವರೆಲ್ಲ ನಮ್ಮ ಗಾಡಿ ಕಳಿಸ್ತಾ ಇದ್ದಾರೆ ಮನೆ ಮನೆ ತನಕ. ಅದಕ್ಕೆ ನಾವು ಕೊಡೋದಷ್ಟೇ, ಅಷ್ಟು ನಮ್ಮ ಕೈಯಿಂದ ಆಗಲ್ಲ ಅಂತಂದರೆ ನಾವು ನಮ್ಮ ಮಕ್ಕಳಿಗೆ ನಾವು ರೋಗಗಳು ಕೊಟ್ಟು ಹೋಗ್ತೀವಿ. ನಮ್ಮ ಮಕ್ಕಳಿಗೆ ನಾವು ಏನು ಕೊಡ್ಬೇಕು ಅಂದರೆ ಒಳ್ಳೆ ಹೆಲ್ತ್ ಕೊಡ್ಬೇಕು. ಅವ್ರು ಒಳ್ಳೇದಿರಲಿ, 60 70 ವರ್ಷ ವಿತೌಟ್ ಬಿ ಪಿ, ವಿತೌಟ್ ಶುಗರ್, ವಿತೌಟ್ ಕ್ಯಾನ್ಸರ್ ಇರ್ಬೋದು. ಅದು ಬಿಟ್ಟು ನಾವೇ ಈಗ ಒಂದು ಸ್ವಲ್ಪ ಲೇಜಿತನ ಮಾಡಿ ನಮ್ಮದು ಕಸ ಎಲ್ಲ ಬಿಸಾಕಿ ಅದು ಕಸ ಸುಟ್ಟು ಅದರಿಂದ ನಾವು ಏರ್ ಪೊಲ್ಯೂಷನ್ ಮಾಡಿಕೊಂಡು ಈ ನಮ್ಮದಂತೂ ಅರ್ಧ ಮುಗಿದೋಗಿದೆ. ನಮ್ಮ ಮಕ್ಕಳ ಸಲುವಾಗಿ ನಾವು ಈಗ ಇವತ್ತು ವಿಚಾರ ಮಾಡಬೇಕು. ಸೊ ನಂದು ಕೋರಿಕೆ ಏನಂತಂದರೆ ಎಲ್ಲರೂ ಇದ್ರ ಬಗ್ಗೆ ಸ್ವಲ್ಪ ಗಂಭೀರವಾಗಿ ವಿಚಾರ ಮಾಡಿರಿ, ಒಬ್ರದೊಬ್ಬರು ಹೆಲ್ಪ್ ಮಾಡ್ಕೊಳ್ರಿ. ಆ ನಾನು ಯಾಕೆ ನೀರು ಬಂದ್ ಮಾಡಬೇಕು, ನೀನು ಯಾಕೆ ನೀರು ಬಂದ್ ಮಾಡ್ಬೇಕಂತ ನೀರು ನಡಿ ಹೋಗ್ತಾ ಇರ್ತಾವೆ. ನಳ ನಳ ಚಾಲು ಇಟ್ಟಿರ್ತಾರೆ, ಕಂಟಿನ್ಯೂಸ್ ನೀರು ಹೋಗ್ತಾ ಇರ್ತದೆ. ನೀರು ಉಳಿಸ್ಬೇಕು, ನಮ್ಮ ಈ ಪೊಲ್ಯೂಷನನ್ನು ತಡಿಬೇಕಂತಂದಾಗ ಎಲ್ಲ ಸ್ಟೆಪ್ಸನ್ನು ತೊಗೋಬೇಕು ನಾವು. ಆಮೇಲೆ ಎಲ್ಲರೂ ಹೆಲ್ದಿ ಲೈಫ್ ಸ್ಟೈಲ್ ಅಂದರೆ ಇವತ್ತು ನಾಳೆ ನಾವು ಏನು ಎಕ್ಸಸೈಸ್ ಮಾಡಲ್ಲ, ಹೊಟ್ಟೆ ತಿನ್ನೋದು ಮಲ್ಕೊಳ್ಳೋದು, ಆದಷ್ಟು ಫಾಸ್ಟ್ ಫುಡ್ ತಿನ್ನೋದು, ಇವೆಲ್ಲ ನಾವು ಕಮ್ಮಿ ಮಾಡಿಕೊಂಡು ಅದಕ್ಕೆ ನಾವು ಆದಷ್ಟು ಹೆಲ್ದಿ ನಮ್ದು ಏನು ನಮ್ಮ ಕಡೆ ಬೆಳೀತದೆ, ಪೆಸ್ಟಿಸೈಡ್ ಫ್ರೀ ಫುಡ್ ಆಗಲಿ, ಆರ್ಗ್ಯಾನಿಕ್ ಫುಡ್ ಆಗಲಿ, ನಮ್ಮ ಲೋಕಲ್ ಮಂದಿಗೆ ಪ್ರೋತ್ಸಾಹ ಮಾಡಬೇಕು. ನಾವು ಈಗ ಮಲ್ಟಿಪ್ಲೆಕ್ಸು, ಈ ದೊಡ್ಡ ಇವು ಏನು ಬಿಗ್ ಬಜಾರ್ಸ್ ಎಲ್ಲ ಇದೋ ಆ ಟೈಪು ಅಂಥವಕ್ಕೆಲ್ಲ ಇದು ಮಾಡಿ ನಮ್ಮ ಲೋಕಲ್ ಬೆಲ್ಲ ಆಗಲಿ ಅದು ಅಂತ ಆರ್ಗ್ಯಾನಿಕ್ ಜಾಸ್ತಿ ನಮ್ಮದು ಆಹಾರ ನಾವೇ ಸೇವನೆ ಮಾಡೋಮ. ಅದಕ್ಕೆ ನಾವು ಹೈದರಾಬಾದಿಗೆ ಕಳಿಸಿ ರೊಕ್ಕ ಕಳಿಸೋದು ಅವಶ್ಯಕತೆ ಇಲ್ಲ. ಹೈದರಾಬಾದಿಗೆ 10 ರೂಪಾಯಿ ಕಳಿಸಿ ಅವರೇ ನಮ್ಮ 40 ರೂಪಾಯಿ ಮಾಡಿ ಒಂದು ಬ್ರೆಡ್ ಮಾಡಿಕೊಡ್ಲತ್ತಾರೆ ನಮಗೆ. ಸೊ ಇವೆಲ್ಲ ತಪ್ಪಿಸ್ಬೇಕು. ಲೋಕಲ್ ನಮ್ಮ ನಾವು ಬೆಳಿಬೇಕು, ನಮ್ಮ ನಾವು ನಮ್ಮ ಪರಿಸರ ಶುದ್ಧ ಆಗಿಡಬೇಕು. ಇದರಿಂದ ನಾವೇ ಹೆಲ್ದಿಯಾಗಿರ್ತೀವಿ, ನಮ್ಮದೇ ರೊಕ್ಕ ಕಡಿಮೆ ಖರ್ಚಾಗ್ತದೆ ಹೆಲ್ತ್ ಮೇಲೆ. ಈಗ ದವಾಖಾನೆ ಹೋಗೋದು ಉಳಿತದೆ, ಬಿ ಪಿ ಶುಗರ್ ಬರಲ್ಲ. ಸೊ ಆದಷ್ಟು ಫಿಸಿಕಲ್ ಆ್ಯಕ್ಟಿವಿಟಿ ಪ್ರಮೋಟ್ ಮಾಡಿರಿ. ಹುಡುಗರಾಗ, ನಿಮ್ಮ ಮಕ್ಕಳಾಗ, ನಿಮ್ಮ ಆಜುಬಾಜು ಯಾರು ಇರ್ತಾರೋ ಅವ್ರಿಗೆ ಆದಷ್ಟು ಹೆಲ್ದಿ ಅಂದರೆ ಅವ್ರಿಗೆ ವಾಕಿಂಗ್ ಕಳಿಸ್ರಿ, ಸೈಕಲ್ ಇಸ್ಕೊಡ್ರಿ, ಗಾಡಿ ಬೈಕ್ ಇಸ್ಕೊಡ್ಬೇಡ್ರಿ ನಿಮ್ಮ ಮಕ್ಕಳಿಗೆಲ್ಲ. ಇಷ್ಟೆಲ್ಲ ಹೇಳ್ತಾ ನಂದು ಮಾತನ್ನು ಮುಗಿಸ್ತೀನಿ. ತಮಗೆಲ್ಲರಿಗೆ ಧನ್ಯವಾದ. ಏಪ್ರಿಲ್ 7th, ಇದು 1948 ಫಸ್ಟ್ ಟೈಮ್ ನಮ್ಮ WHO ಫಾರ್ಮ್ ಮಾಡಿದರು. ಅಂದರೆ ಆವಾಗ ಎಲ್ಲ ಏನಾಯ್ತಂದರೆ ಎಲ್ಲ ಪ್ಲ್ಯಾನೆಟಲ್ಲಿ ಹೆಂಗೆ ಉಳಿಸ್ಬೇಕು, ಎಲ್ಲರ ಕೋಆಪ್ರೇಷನ್ ಬೇಕಂದಂಗೆ ಒಂದು ಫೋರಮ್ ಸ್ಟಾರ್ಟ್ ಆಯಿತು, WHO ಅಂತೇಳಿ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂತೇಳಿ. ಅದರ ಅಂಡರ್ನಾಗ ಫಸ್ಟ್ ಪ್ರಥಮವಾಗಿ 1950 ಫಸ್ಟ್ ಟೈಮ್ ವರ್ಲ್ಡ್ ಹೆಲ್ತ್ ಡೇ ಅಂತ ಸ್ಟಾರ್ಟ್ ಮಾಡಿದರು. ಇದ್ರ ಉದ್ದೇಶ ಏನಂದರೆ ನಮ್ಮ ಎಲ್ಲರಿಗೊಂದು ಸಂದೇಶ ಹೋಗ್ಬೇಕು, ಇಡೀ ವರ್ಲ್ಡು ಒಂದು ಸಂದೇಶ ಹೋಗ್ಬೇಕು. ಇದು ಪ್ಲ್ಯಾನೆಟ್ ಅನ್ನೋದು ಭಾಳ ರೇರ್, ನಮ್ಮದು ಇದು ಬರ್ತಾ ಬರ್ತಾ ಇದು ಆಗ್ತಾಯಿದೆ, ನಮ್ಮದು ಪೊಲ್ಯೂಟ್ ಆಗ್ತಾಯಿದೆ ನಮ್ಮ ಪ್ಲ್ಯಾನೆಟು. ಚೆನ್ನಾಗಿರ್ಬೇಕು, ಇದು ಎಲ್ಲರ ನಡುವೆ ಕೋಆರ್ಡಿನೇಷನ್ ಇರಬೇಕು. ಈಗ ನಾನು ಒಂದು ಕಡೆ ಕಸ ಬಿಸಾಕ್ತಾ ಇದ್ದೀನಿ, ಒಂದು 2 ಮನೆ ಇದ್ದಂಗೆ ಇದು ನಮ್ಮದು, ಒಂದು ಎಲ್ಲ ಕಂಟ್ರೀಸು ಪ್ಲ್ಯಾನೆಟ್ ಅಂದರೆ ಇದು ಎಲ್ಲ ಒಂದು ಕಾಲೋನಿ ಇದ್ದಂಗೆ. ಇದೊಂದು ಯಾರೋ ಒಬ್ಬನು ಮನೆಯಲ್ಲಿ ಕಸ ಹೊರಗೆ ಬಂದು ಬಿಸಾಕ್ತಾನೆ ಅಂದರೆ ಬೇರೆಯವ್ರಿಗೂ ಎಫೆಕ್ಟ್ ಆಗ್ತದೆ. ಅದೇ ಥರ ನಮ್ಮ ಇಂಡಿಯಾದಾಗ ನಾವು ಏನೇ ಮಾಡಿದರೆ ಅದು ಪಕ್ಕದ ಕಂಟ್ರಿಗಳಿಗೆ ಎಫೆಕ್ಟ್ ಆಗೋದೇ ಅದು, ಇನ್ಡೈರೆಕ್ಟ್ಲಿ ಅವ್ರು ಇಂಡೈರೆಕ್ಟ್ಲಿ. ನಮ್ಮ ಹತ್ರ ಈ ಪಂಜಾಬಲ್ಲೆಲ್ಲ ಇದು ಸುಡ್ತಾರೆ, ಅದು ನಮ್ಮದು ವರ್ಷ ವರ್ಷ ಪರಿಣಿ ಅಂತ ಸುಡ್ತಾರೆ. ಅದು ಅಲ್ಲಿ ಪಾಕಿಸ್ತಾನದವ್ರಿಗೂ ಎಫೆಕ್ಟ್ ಆಗೋದೇ ಅದು, ಬಿಕಾಸ್ ಆಫ್ ಏರ್ ಪೊಲ್ಯೂಷನ್. ನಮ್ಮ ಗಾಳಿಗೆ ನೀರಿಗೆ ಏನು ಇದು ಇಲ್ಲ ಅಂದರೆ ಅದಕ್ಕೇನು ಹಿಂಗೆ ಡಿವಿಜನ್ ಇಲ್ಲ, ಇಂಡಿಯಾ ಪಾಕಿಸ್ತಾನ ಅಂತ ಏನಿಲ್ಲ ಅದಕ್ಕೆ. ಸೊ ಹಾಗಾಗಿ ಒಂದು ಫೋರಮ್ ಅನ್ನು ಮಾಡಿದ್ದಾರೆ WHO, ಅದ್ರ ಕೆಳಗಾಗಿ ಇದು ಇದು ವರ್ಲ್ಡ್ ಹೆಲ್ತ್ ಡೇ ಅಂತ ಮಾಡ್ತೀವಿ. ಈ ವರ್ಷದ್ದು ಮೇನ್ ಥೀಮ್ ಏನಂದರೆ ಅವರ್ ಪ್ಲ್ಯಾನೆಟ್ ಅವರ್ ಹೆಲ್ತ್. ಅಂದರೆ ನಮ್ಮ ಪ್ಲ್ಯಾನೆಟ್ ಅಂದರೆ ಅರ್ತ್ ಹೆಂಗಿರ್ತದೆ, ನಮ್ಮ ಹೆಲ್ತ್ ಹಂಗಿರ್ತದೆ. ನಮ್ಮ ಅರ್ತಿಗೆ ಏನಾರ ನಾವು ಪೊಲ್ಯೂಷನ್ ಮಾಡ್ತೀವಿ ಅಂದರೆ ಅದು ನಮ್ಮ ಹೆಲ್ತ್ ಮೇಲೆ ಎಫೆಕ್ಟ್ ಮಾಡೋದೇ. ಈಗ ರೀಸೆಂಟಾಗಿ ಕೋವಿಡನ್ನು ನೋಡ್ತೀವಲ್ಲ, ಅದು ಯಾರೋ ಒಂದು ಚೈನಾದಾಗ ಏನೋ ಆಯಿತು, ಯಾರೋ ಒಂದು ಏನೋ ಮಾಡಿದರೆ ಅದ್ರದ್ದು ಎಫೆಕ್ಟ್ ಇಡೀ ದೇಶದ ಮೇಲೆ ಬಿತ್ತು. ಸೊ ಅದಕ್ಕೆ ನಮ್ಮ ಪ್ಲ್ಯಾನೆಟಿಗೆ ಹೆಂಗೆ ಇಡ್ತೀವಿ ಆ ಥರ ಅದು ನಮ್ಗೆ ಹೆಲ್ತ್ ಕೊಡ್ತದೆ. ಅದು ಅಂದರೆ ಮೇನ್ ಇದ್ರದ್ದು ಉದ್ದೇಶ, ಈ ವರ್ಷದ ಉದ್ದೇಶ ಏನಂದರೆ
ನಮ್ಮದು ಪ್ಲ್ಯಾನೆಟಲ್ಲಿ ನಾವು ಯು ಶುಡ್ ಕೀಪ್ ಅವರ್ ಫುಡ್ ಅಂದರೆ ನಮ್ಮದು ಆಹಾರ ನೀರು ಮತ್ತು ಗಾಳಿಯನ್ನು ಶುದ್ಧವಾಗಿ ಇಡಬೇಕು ಅಂತೇಳಿ ಅವರು ಒಂದು ಸಂಕಲ್ಪ ಮಾಡಿದ್ದಾರೆ ಈ ವರ್ಷ. ಸೊ ಅದಕ್ಕೆ ಎಲ್ಲರಿಗೆ ನಾವು ನಮ್ಮದು ನಿಮ್ಮದು ನಿಮ್ಮ ಮಾಧ್ಯಮ ಮಿತ್ರರ ಥ್ರೂ ನಾನು ಇಡೀ ಬೀದರ್ ಜನತೆಗೆ ಏನು ಮೆಸೇಜ್ ಕೊಡಬೇಕಂತಂತಂದರೆ ಎಲ್ಲರೂ ಈ ಹೆಲ್ದಿ ಲೈಫ್ ಸ್ಟೈಲನ್ನು ಅಡಾಪ್ಟ್ ಮಾಡಿ, ಡಿಸೀಸ್ ಬರತ್ತನ್ನು ಕಾಯ್ಬೇಡ್ರಿ, ರೋಗ ಬರತ್ತನ್ನು ಕಾಯ್ಬೇಡ್ರಿ, ಅದಕ್ಕಿಂತ ಮುಂಚೆನೆ ಅದಕ್ಕೆ ಪ್ರಿವೆನ್ಷನ್ ಮಾಡೋಂಥ ಲೈಫ್ ಸ್ಟೈಲನ್ನು ಅಡಾಪ್ಟ್ ಮಾಡಿ. ಫಾರ್ ಎಕ್ಸಾಂಪಲ್, ಈಗ ನಾವು ಡೀಸೆಲ್ ವೆಹಿಕಲ್ಸ್ ಎಲ್ಲ ಯೂಸ್ ಮಾಡ್ತಾ ಇದ್ದೀವಿ, ಸಾಕಷ್ಟು ಪೊಲ್ಯೂಷನ್ ಆಗ್ತಾ ಇದೆ. ಈಗ ಡೆಲ್ಲಿ ನಮ್ಮ ರಾಜಧಾನಿ ಡೆಲ್ಲಿ ಹೆಂಗಿದೆ ಅಂದರೆ ಅಲ್ಲಿ ಒಂದು ದಿನ ಒಂದು ತಾಸು ಇರೋದು ಕಷ್ಟ ಆಗ್ಬಿಟ್ಟಿದೆ. ಅದು ಯಾಕಂದರೆ ಬಿಕಾಸ್ ಆಫ್ ಪೊಲ್ಯೂಷನ್. ಈಗ ಆ ಪೊಲ್ಯೂಷನ್ ಅದು ಇವತ್ತು ಡೆಲ್ಲಿಗಿದೆ, ಇನ್ನೊಂದು 5 ವರ್ಷ ಆದಮೇಲೆ ಬೀದರ್ಗೂ ಬರ್ಬೋದು. ಅದಕ್ಕೆ ನಾವು ಹೀಗೆ ತಡಿಬೇಕಂತಂದ್ರೆ ಏನು ಮಾಡಬೇಕು, ಈಗಿಂದೀಗೆ ನಾವು ಪೆಟ್ರೋಲ್ ವೆಹಿಕಲ್ಸ್ ಆಗಲಿ, ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಆಗಲಿ, CNG ವೆಹಿಕಲ್ ಆಗಲಿ, ಕನ್ವರ್ಟ್ ಆಗ್ಬೇಕು ನಾವು ಸ್ಲೋಲಿ. ಮತ್ತು ಆದಷ್ಟು ನಾವು ಈ ಕಸ ಗಿಸ ಎಲ್ಲ ಇರ್ತಾರೆ ಅದಕ್ಕೆ ಸುಡ್ತಾರೆ, ಅದೊಂದು ಭಾಳ ಅಲ್ಲಿ ನಮ್ಮದು BP ಹಾರ್ಟು ಮತ್ತು ನಮ್ಮದು ಗೈನಕ್ ಲೇಡಿ ಪೇಷಂಟ್ಸು ಇಲ್ಲ ಮಕ್ಕಳಿಗೆ ಏನಾರ ಪ್ರಾಬ್ಲಮ್ ಇದ್ದರೆ, ಆಮೇಲೆ ಏನಾರ ಹೊಟ್ಟೆ ನೋವು ಇಂಥವು ಏನಾರ ಪ್ರಾಬ್ಲಮ್ ಇದ್ದರೆ ಬಂದು ನಾವು ಕನ್ಸಲ್ಟ್ ಮಾಡ್ಬೋದು, ನಮ್ಮ ಹತ್ರ ಎಕ್ಸ್ಪರ್ಟ್ ಒಪಿನಿಯನ್ ತೊಗೋಬೋದು. ನಾವು ಅದ್ರ ಬಗ್ಗೆ ನಾವು ಕರೆಕ್ಟಾಗಿ ನಿಮ್ಗೆ ಅಡ್ವೈಸ್ ಮಾಡ್ತೀವಿ. ಒಂದು ವಾರ ಸಲುವಾಗಿ ಇಟ್ಟಿದ್ದು ಫ್ರೀ ಇರುತ್ತೆ. ಸೊ ಇದು ನಾವು ಟೈಮಿಂಗ್ ಮುಂಜಾನೆ 10ರಿಂದ 6 ಗಂಟೆವರೆಗೆ ನಾವು ಇಟ್ಟಿದ್ದೀವಿ. ಇದು ಶುಗರ್ BP ಎಲ್ಲ ಯಾವುದೇ ಕಾಯಿಲೆ ಇದ್ದರೂ ಬಂದು ನಮ್ಮ ಹತ್ರ ಅಪ್ರಾಪ್ರಿಯೇಟಾಗಿ ನಾವು ಟ್ರೀಟ್ಮೆಂಟ್ ಅಂತಲ್ಲ, ಇದು ಕೌನ್ಸಿಲಿಂಗ್ ಥರ ಇಟ್ಟಿವಿ. ಇದು ಕೌನ್ಸಿಲಿಂಗ್ ಅಂತಂದರೆ ಅವ್ರಿಗೆ ನಾವು ಎಜುಕೇಟ್ ಮಾಡ್ತೀವಿ, ನಿಮ್ಮಲ್ಲಿ ಶುಗರ್ ಇದೆ, BP ಇದೆ, ಬಂದ ಕೂಡಲೇ ಗೋಲಿ ಬರ್ದು ಒಂದು ದಿನ 2 ತೊಗೊಳ್ಳಿ ಅಂತಲ್ಲ, ಅದು ಯಾಕೆ ಬಂತು, ಯಾಕೆ ನಿಮ್ಮ ಮಕ್ಕಳಿಗೆ ಬರಲ್ದಂಗೆ ನೋಡ್ಕೋಬೇಕು, ಆಮೇಲೆ ಅದು ನೀವು ಮುಂದೆ ಬರಲ್ದಂಗೆ ಹೆಂಗೆ ನೋಡ್ಕೋಬೇಕು. ಮೇನ್ ನಮ್ಮ ಉದ್ದೇಶ ಪ್ರಿವೆನ್ಷನ್ ಆಫ್ ಡಿಸೀಸ್ ಇದೆ. ಇವತ್ತು ಈ ಒಂದು ವಾರ ನಾವು ಪ್ರಿವೆನ್ಷನ್ ಮೇಲೆ ಜಾಸ್ತಿ ಒತ್ತು ಕೊಡ್ತಾ ಇದ್ದೀವಿ. ಹೌದು ಹೌದು ಹೌದು. ಈಗ ನಮ್ಮ ಹತ್ರ ಎಲ್ಲ ಈಗ ನಾವು ಏನು ಹೇಳ್ಬೇಕಂತಂತಂದ್ರೆ, ಈಗ ನಾವು ಯಾರು ಬೀದರ್ ಜನ ಯಾರು ಹೈದರಾಬಾದ್ಗೆ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ಹತ್ರ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಎಲ್ಲ ವ್ಯವಸ್ಥೆಗಳನ್ನು ಇದೆ, ಇನ್ಕ್ಲೂಡಿಂಗ್ ಹಾರ್ಟು, ಕ್ಯಾತ್ ಲ್ಯಾಬ್ ಆಗಲಿ, ನ್ಯೂರೋ ಸರ್ಜರಿ ಆಗಲಿ, ಯಾವುದೇ ಸರ್ಜರಿ, ಯಾವುದೇ ಟ್ರೀಟ್ಮೆಂಟ್ ಬೇಕಾದರೆ ನಮ್ಮ ಹತ್ರ ಬನ್ನಿ. 99.9% ನಾವು ಇಲ್ಲೇ ಮಾಡೋ ಟ್ರೈ ಮಾಡ್ತೀವಿ. ಹೈದರಾಬಾದ್ ಹೋಗೋದು ಇನ್ನು ತಪ್ಪಿಸ್ತೀವಿ ನಾವು ಆದಷ್ಟು. ಆಮೇಲೆ ನಮ್ಮ ಹತ್ರ ಮೇನ್ ಅಟ್ರಾಕ್ಷನ್ ಅಂದರೆ ಕ್ಯಾತ್ ಲ್ಯಾಬ್ ಅಂತಿದೆ. ಅದು ಕ್ಯಾತ್ ಲ್ಯಾಬ್ ಅದು ಈಗ ಮುಂಚೆ ಎಲ್ಲ ಹಾರ್ಟ್ ಅಟ್ಯಾಕ್ ಆಗಿದ ಕೂಡಲೇ 2-3 ತಾಸು ಇಲ್ಲಿಂದ ಹೈದರಾಬಾದ್ಗೆ ಹೋಗೋ ತನಕ ಎಷ್ಟೋ ಜನ ಮರಣ ಹೊಂದಿರ್ತಿರು. ಈಗ ಅದು ಉಳಿಸ್ಲತ್ತೀವಿ ನಾವು ಎವ್ರಿ ಡೇ. ಒಂದು 4-5 ಜನ ಹೆಮ್ಮೆ ಅಂತ ಹೇಳ್ಕೊತೀನಿ ನಾನು, ಒಂದು 4-5 ಜನ ಅಂತೂ ನಾವು ಎವ್ರಿ ಡೇ ಉಳಿಸ್ಲತ್ತೀವಿ ಅದು ನಾವು ಮಷಿನ್ ಸಲುವಾಗಿ. April 7th ಇದು 1948 ಫಸ್ಟ್ ಟೈಮ್ ನಮ್ಮ WHO ಫಾರ್ಮ್ ಮಾಡಿದರು. ಅಂದರೆ ಆವಾಗ ಎಲ್ಲ ಏನಾಯ್ತು ಅಂದರೆ ಎಲ್ಲ ಪ್ಲ್ಯಾನೆಟಲ್ಲಿ ಹೆಂಗೆ ಉಳಿಸ್ಬೇಕು, ಎಲ್ಲರ ಕೋಆಪ್ರೇಷನ್ ಬೇಕಂದಂಗೆ ಒಂದು ಫೋರಮ್ ಸ್ಟಾರ್ಟ್ ಆಯಿತು, WHO ಅಂತೇಳಿ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂತೇಳಿ. ಅದರ ಅಂಡರ್ನಾಗ ಫಸ್ಟ್ ಪ್ರಥಮವಾಗಿ 1950 ಫಸ್ಟ್ ಟೈಮ್ ವರ್ಲ್ಡ್ ಹೆಲ್ತ್ ಡೇ ಅಂತ ಸ್ಟಾರ್ಟ್ ಮಾಡಿದರು. ಇದ್ರ ಉದ್ದೇಶ ಏನಂದರೆ ನಮ್ಮ ಎಲ್ಲರಿಗೊಂದು ಸಂದೇಶ ಹೋಗ್ಬೇಕು, ಇಡೀ ವರ್ಲ್ಡು ಒಂದು ಸಂದೇಶ ಹೋಗ್ಬೇಕು. ಇದು ಪ್ಲ್ಯಾನೆಟ್ ಅನ್ನೋದು ಭಾಳ ರೇರ್, ನಮ್ಮದು ಇದು ಬರ್ತಾ ಬರ್ತಾ ಇದು ಇದು ಆಗ್ತಾ ಇದೆ, ನಮ್ಮದು ಪೊಲ್ಯೂಟ್ ಆಗ್ತಾ ಇದೆ ನಮ್ಮ ಪ್ಲ್ಯಾನೆಟು. ಚೆನ್ನಾಗಿರ್ಬೇಕು ಇದು, ಎಲ್ಲರ ನಡುವೆ ಕೋಆರ್ಡಿನೇಷನ್ ಇರಬೇಕು. ಈಗ ನಾನು ಒಂದು ಕಡೆ ಕಸ ಬಿಸಾಕ್ತಾ ಇದ್ದೀನಿ, ಒಂದು 2 ಮನೆ ಇದ್ದಂಗೆ ಇದು ನಮ್ಮದು, ಒಂದು ಎಲ್ಲ ಕಂಟ್ರೀಸು ಪ್ಲ್ಯಾನೆಟ್ ಅಂದರೆ ಇದು ಎಲ್ಲ ಒಂದು ಕಾಲೋನಿ ಇದ್ದಂಗೆ ಇದೊಂದು. ಯಾರೋ ಒಬ್ಬನು ಮನೆಯಲ್ಲಿ ಕಸ ಹೊರಗೆ ಬಂದು ಬಿಸಾಕ್ತಾನೆ ಅಂದರೆ ಬೇರೆಯವ್ರಿಗೂ ಎಫೆಕ್ಟ್ ಆಗ್ತದೆ. ಅದೇ ಥರ ನಮ್ಮ ಇಂಡಿಯಾದಾಗ ನಾವು ಏನೇ ಮಾಡಿದರೆ ಅದು ಪಕ್ಕದ ಕಂಟ್ರಿಗಳಿಗೆ ಎಫೆಕ್ಟ್ ಆಗೋದೇ ಅದು, ಇನ್ ಡೈರೆಕ್ಟ್ಲಿ ಅವ್ರು ಇಂಡೈರೆಕ್ಟ್ಲಿ. ನಮ್ಮ ಹತ್ರ ಈ ಪಂಜಾಬಲ್ಲೆಲ್ಲ ಇದು ಸುಡ್ತಾರೆ, ಅದು ನಮ್ಮದು ವರ್ಷ ವರ್ಷ ಪರಿಣಿ ಅಂತ ಸುಡ್ತಾರೆ. ಅದು ಅಲ್ಲಿ ಪಾಕಿಸ್ತಾನದವ್ರಿಗೂ ಎಫೆಕ್ಟ್ ಆಗೋದೇ ಅದು, ಬಿಕಾಸ್ ಆಫ್ ಏರ್ ಪೊಲ್ಯೂಷನ್. ನಮ್ಮ ಗಾಳಿಗೆ ನೀರಿಗೆ ಏನು ಇದು ಇಲ್ಲ ಅಂದರೆ ಅದಕ್ಕೆ ಹಿಂಗೆ ಡಿವಿಜನ್ ಇಲ್ಲ, ಇಂಡಿಯಾ ಪಾಕಿಸ್ತಾನ ಅಂತ ಏನಿಲ್ಲ ಅದಕ್ಕೆ. ಸೊ ಹಾಗಾಗಿ ಒಂದು ಫೋರಮ್ ಅನ್ನು ಮಾಡಿದ್ದಾರೆ WHO, ಅದ್ರ ಕೆಳಗಾಗಿ ಇದು ಇದು ವರ್ಲ್ಡ್ ಹೆಲ್ತ್ ಡೇ ಅಂತ ಮಾಡ್ತೀವಿ. ಈ ವರ್ಷದ್ದು ಮೇನ್ ಥೀಮ್ ಏನಂದರೆ ಅವರ್ ಪ್ಲ್ಯಾನೆಟ್ ಅವರ್ ಹೆಲ್ತ್. ಅಂದರೆ ನಮ್ಮ ಪ್ಲ್ಯಾನೆಟ್ ಅಂದರೆ ಅರ್ತ್ ಹೆಂಗಿರ್ತದೆ, ನಮ್ಮ ಹೆಲ್ತ್ ಹಂಗಿರ್ತದೆ. ನಮ್ಮ ಅರ್ತಿಗೆ ಏನಾರ ನಾವು ಪೊಲ್ಯೂಷನ್ ಮಾಡ್ತೀವಿ ಅಂದರೆ ಅದು ನಮ್ಮ ಹೆಲ್ತ್ ಮೇಲೆ ಎಫೆಕ್ಟ್ ಮಾಡೋದೇ. ಈಗ ರೀಸೆಂಟಾಗಿ ಕೋವಿಡನ್ನು ನೋಡ್ತೀವಲ್ಲ, ಅದು ಯಾರೋ ಒಂದು ಚೈನಾದಾಗ ಏನೋ ಆಯಿತು, ಯಾರೋ ಒಂದು ಏನೋ ಮಾಡಿದರೆ ಅದ್ರದ್ದು ಎಫೆಕ್ಟ್ ಇಡೀ ದೇಶದ ಮೇಲೆ ಬಿತ್ತು. ಸೊ ಅದಕ್ಕೆ ನಮ್ಮ ಪ್ಲ್ಯಾನೆಟಿಗೆ ಹೆಂಗೆ ಇಡ್ತೀವಿ ಆ ಥರ ಅದು ನಮ್ಗೆ ಹೆಲ್ತ್ ಕೊಡ್ತದೆ. ಅದು ಅಂದರೆ ಮೇನ್ ಇದ್ರದ್ದು ಉದ್ದೇಶ, ಈ ವರ್ಷದ ಉದ್ದೇಶ ಏನಂದರೆ
ನಮ್ಮದು ಪ್ಲ್ಯಾನೆಟಲ್ಲಿ ನಾವು ವಿ ಶುಡ್ ಕೀಪ್ ಅವರ್ ಫುಡ್ ಅಂದರೆ ನಮ್ಮದು ಆಹಾರ ನೀರು ಮತ್ತು ಗಾಳಿಯನ್ನು ಶುದ್ಧವಾಗಿ ಇಡಬೇಕು ಅಂತೇಳಿ ಅವರು ಒಂದು ಸಂಕಲ್ಪ ಮಾಡಿದ್ದಾರೆ ಈ ವರ್ಷ. ಸೊ ಅದಕ್ಕೆ ಎಲ್ಲರಿಗೆ ನಾವು ನಮ್ಮದು ನಿಮ್ಮದು ನಿಮ್ಮ ಮಾಧ್ಯಮ ಮಿತ್ರರ ಥ್ರೂ ನಾನು ಇಡೀ ಬೀದರ್ ಜನತೆಗೆ ಏನು ಮೆಸೇಜ್ ಕೊಡಬೇಕಂತಂತಂದರೆ ಎಲ್ಲರೂ ಈ ಹೆಲ್ದಿ ಲೈಫ್ ಸ್ಟೈಲನ್ನು ಅಡಾಪ್ಟ್ ಮಾಡಿ. ಡಿಸೀಸ್ ಬರತ್ತನ್ನು ಕಾಯ್ಬೇಡ್ರಿ, ರೋಗ ಬರತ್ತನ್ನು ಕಾಯ್ಬೇಡ್ರಿ, ಅದಕ್ಕಿಂತ ಮುಂಚೆನೇ ಅದಕ್ಕೆ ಪ್ರಿವೆನ್ಷನ್ ಮಾಡೋಂಥ ಲೈಫ್ ಸ್ಟೈಲನ್ನು ಅಡಾಪ್ಟ್ ಮಾಡಿ. ಫಾರ್ ಎಕ್ಸಾಂಪಲ್, ಈಗ ನಾವು ಡೀಸೆಲ್ ವೆಹಿಕಲ್ಸ್ ಎಲ್ಲ ಯೂಸ್ ಮಾಡ್ತಾ ಇದ್ದೀವಿ, ಸಾಕಷ್ಟು ಪೊಲ್ಯೂಷನ್ ಆಗ್ತಾ ಇದೆ. ಈಗ ಡೆಲ್ಲಿ ನಮ್ಮ ರಾಜಧಾನಿ ಡೆಲ್ಲಿ ಹೆಂಗಿದೆ ಅಂದರೆ ಅಲ್ಲಿ ಒಂದು ದಿನ ಒಂದು ತಾಸು ಇರೋದು ಕಷ್ಟ ಆಗ್ಬಿಟ್ಟಿದೆ. ಅದು ಯಾಕಂದರೆ ಬಿಕಾಸ್ ಆಫ್ ಪೊಲ್ಯೂಷನ್. ಈಗ ಆ ಪೊಲ್ಯೂಷನ್ ಅದು ಇವತ್ತು ಡೆಲ್ಲಿಗಿದೆ, ಇನ್ನೊಂದು 5 ವರ್ಷ ಆದಮೇಲೆ ಬಿದರಿಗೂ ಬರ್ಬೋದು. ಅದಕ್ಕೆ ನಾವು ಹೀಗೆ ತಡಿಬೇಕಂತಂದ್ರೆ ಏನು ಮಾಡಬೇಕು, ಈಗಿಂದೀಗೆ ನಾವು ಪೆಟ್ರೋಲ್ ವೆಹಿಕಲ್ಸ್ ಆಗಲಿ, ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಆಗಲಿ, CNG ವೆಹಿಕಲ್ ಆಗಲಿ, ಕನ್ವರ್ಟ್ ಆಗ್ಬೇಕು ನಾವು ಸ್ಲೋಲಿ. ಮತ್ತು ಆದಷ್ಟು ನಾವು ಈ ಕಸ ಗಿಸ ಎಲ್ಲ ಇರ್ತಾರೆ ಅದಕ್ಕೆ ಸುಡ್ತಾರೆ, ಅದೊಂದು ಭಾಳ ಹೊಸ ಜಮ ಆದರೆ ಸುಡ್ತೀವಿ, ಅದಕ್ಕೆ ಅದು ಸುಡಬಾರ್ದು. ಅದರಿಂದ ಉಲ್ಟಾ ನಮ್ಮದು ಪೊಲ್ಯೂಷನ್ನಾಗ ಜಾಸ್ತಿ ಆಗಿ ನಮ್ಮದು ಈ ಗ್ಯಾಸಸ್ ಏನಿರ್ತಾವೆ ನೋಡ್ರಿ, ಸುಟ್ಟಾಗ ಆ ಪ್ಲಾಸ್ಟಿಕನ್ನು ಸುಡ್ತೀವಿ ನಾವು. ಅದು ಒಯ್ದು ಮುನ್ಸಿಪಾಲ್ಟಿದವ್ರು ಒಯ್ತಾರೆ ಅಂದ್ರೂ ಬಿಡಲ್ಲ, ನಾವು ಮನೆ ಪಕ್ಕದಾಗ ಹಚ್ಚಿ ಬೆಂಕಿ ಹಚ್ಚಿಬಿಡ್ತೀವಿ. ಅದರಿಂದ ಇಷ್ಟು ಪೊಲ್ಯೂಟೆಂಟ್ಸ್ ಹೊರಗೆ ಬರ್ತಾವೆ, ಅದರಿಂದ ಇಷ್ಟು ಕ್ಯಾನ್ಸರ್ಗಳು ಜಾಸ್ತಿ ಆಗೋ ಕಾರಣ ಅದೇ ಮೇನ್ ಏರ್ ಪೊಲ್ಯೂಷನೇ. ಇದೇ ಥರ ನಾವು ನೀರನ್ನಾದರೂ ಶುದ್ಧ ಇಡಬೇಕು. ನಾವು ಏನು ಪ್ಲಾಸ್ಟಿಕ್ ಬಾಟಲ್ಸ್ ಆಗಲಿ, ಪ್ಲಾಸ್ಟಿಕ್ ಚೀಲಗಳನ್ನಾಗಲಿ, ನಾವು ಕಸ ಬುಟ್ಟಿಯೆಲ್ಲ ಬಿಟ್ಟು ಅದಕ್ಕೆ ಅಪ್ರಾಪ್ರಿಯೇಟ್ ಆಗಿ ನಮ್ಮ ಮುನ್ಸಿಪಾಲ್ಟಿ ಅವರಿಗೆ ಹ್ಯಾಂಡ್ ಓವರ್ ಮಾಡಬೇಕು. ಅದು ಅದು ನಮ್ದೆಲ್ಲರ ಕರ್ತವ್ಯ. ಅದು ನಾವು ಮಾಡ್ತಾ ಇಲ್ಲ. ನಾವು ಏನು ಮಾಡ್ತೀವಿ, ಮುಂಜಾನೆ ಅದು 10 ರೂಪಾಯಿ 20 ರೂಪಾಯಿ ಯಾಕೆ ಕೊಡೋಣಪ್ಪ, ನಂಬಲ್ಲಿ ಬರ್ತಾ ಇದ್ದಾವೆ. ಈಗ ಮುಂಚೆ ಇರಲಿಲ್ಲ, 10 ವರ್ಷದಿಂದ ಇರಲಿಲ್ಲ ನಂಬಲ್ಲಿ ಇದು. ಈಗ ಎಲ್ಲ ಮುನ್ಸಿಪಾಲ್ಟಿಯವರೆಲ್ಲ ನಮ್ಮ ಗಾಡಿ ಕಳಿಸ್ತಾ ಇದ್ದಾರೆ ಮನೆ ಮನೆತನ. ಅದಕ್ಕೆ ನಾವು ಕೊಡೋದಷ್ಟೇ, ಅಷ್ಟು ನಮ್ಮ ಕೈಯಿಂದ ಆಗಲ್ಲ ಅಂತಂದರೆ ನಾವು ನಮ್ಮ ಮಕ್ಕಳಿಗೆ ನಾವು ರೋಗಗಳು ಕೊಟ್ಟು ಹೋಗ್ತೀವಿ. ನಮ್ಮ ಮಕ್ಕಳಿಗೆ ನಾವು ಏನು ಕೊಡ್ಬೇಕು ಅಂದರೆ ಒಳ್ಳೆ ಹೆಲ್ತ್ ಕೊಡ್ಬೇಕು. ಅವ್ರು ಒಳ್ಳೇದಿರಲಿ, 60 70 ವರ್ಷ ವಿತೌಟ್ BP, ವಿತೌಟ್ ಶುಗರ್, ವಿತೌಟ್ ಕ್ಯಾನ್ಸರ್ ಇರ್ಬೇಕು. ಅದು ಬಿಟ್ಟು ನಾವೇ ಈಗ ಒಂದು ಸ್ವಲ್ಪ ಲೇಜಿತನ ಮಾಡಿ ನಮ್ಮ ಕಸ ಎಲ್ಲ ಬಿಸಾಕಿ ಅದು ಕಸ ಸುಟ್ಟು ಅದರಲ್ಲಿಂದ ನಾವು ಏರ್ ಪೊಲ್ಯೂಷನ್ ಮಾಡಿಕೊಂಡು ಈ ನಮ್ದಂತೂ ಅರ್ಧ ಮುಗಿದೋಗಿದೆ, ನಮ್ಮ ಮಕ್ಕಳ ಸಲುವಾಗಿ ನಾವು ಈಗ ಇವತ್ತು ವಿಚಾರ ಮಾಡಬೇಕು. ಸೊ ನಂದು ಕೋರಿಕೆ ಏನಂತಂದರೆ ಎಲ್ಲರೂ ಇದ್ರ ಬಗ್ಗೆ ಸ್ವಲ್ಪ ಗಂಭೀರವಾಗಿ ವಿಚಾರ ಮಾಡಿರಿ, ಒಬ್ರದೊಬ್ಬರು ಹೆಲ್ಪ್ ಮಾಡ್ಕೊಳ್ರಿ. ಆ ನಾನು ಯಾಕೆ ನೀರು ಬಂದ್ ಮಾಡಬೇಕು, ನೀನು ಯಾಕೆ ನೀರು ಬಂದ್ ಮಾಡ್ಬೇಕಂತ ನೀರು ನಡಿ ಹೋಗ್ತಾ ಇರ್ತಾವೆ, ನಳ ನಳ ಚಾಲು ಇಟ್ಟಿರ್ತಾರೆ, ಕಂಟಿನ್ಯೂಸ್ ನೀರು ಹೋಗ್ತಾ ಇರ್ತದೆ. ನೀರು ಉಳಿಸ್ಬೇಕು, ನಮ್ಮ ಈ ಪೊಲ್ಯೂಷನನ್ನು ತಡಿಬೇಕಂತಂದಾಗ ಎಲ್ಲ ಸ್ಟೆಪ್ಸನ್ನು ತೊಗೋಬೇಕು ನಾವು. ಆಮೇಲೆ ಎಲ್ಲರೂ ಹೆಲ್ದಿ ಲೈಫ್ ಸ್ಟೈಲ್ ಅಂದರೆ ಇವತ್ತು ನಾಳೆ ನಾವು ಏನು ಎಕ್ಸಸೈಸ್ ಮಾಡಲ್ಲ, ಹೊಟ್ಟೆ ತಿನ್ನೋದು ಮಲ್ಕೊಳ್ಳೋದು, ಆದಷ್ಟು ಫಾಸ್ಟ್ ಫುಡ್ ತಿನ್ನೋದು, ಇವೆಲ್ಲ ನಾವು ಕಮ್ಮಿ ಮಾಡಿಕೊಂಡು ಅದಕ್ಕೆ ನಾವು ಆದಷ್ಟು ಹೆಲ್ದಿ ನಮ್ದು ಏನು ನಮ್ಮ ಕಡೆ ಬೆಳೀತದೆ, ಪೆಸ್ಟಿಸೈಡ್ ಫ್ರೀ ಫುಡ್ ಆಗಲಿ, ಆರ್ಗ್ಯಾನಿಕ್ ಫುಡ್ ಆಗಲಿ, ನಮ್ಮ ಲೋಕಲ್ ಮಂದಿಗೆ ಪ್ರೋತ್ಸಾಹ ಮಾಡಬೇಕು. ನಾವು ಈಗ ಮಲ್ಟಿಪ್ಲೆಕ್ಸು, ಈ ದೊಡ್ಡ ದೊಡ್ಡ ಇವು ಏನು ಬಿಗ್ ಬಜಾರ್ಸ್ ಎಲ್ಲ ಇದೋ ಆ ಟೈಪು ಅಂಥವಕ್ಕೆಲ್ಲ ಇದು ಮಾಡಿ ನಮ್ಮ ಲೋಕಲ್ ಬೆಲ್ಲ ಆಗಲಿ ಅದು ಅಂತ ಆರ್ಗ್ಯಾನಿಕ್ ಜಾಸ್ತಿ ನಮ್ಮದು ಆಹಾರ ನಾವೇ ಸೇವನೆ ಮಾಡೋಣ. ಅದಕ್ಕೆ ನಾವು ಹೈದರಾಬಾದಿಗೆ ಕಳಿಸಿ ರೊಕ್ಕ ಕಳಿಸೋದು ಅವಶ್ಯಕತೆ ಇಲ್ಲ. ಹೈದರಾಬಾದಿಗೆ 10 ರೂಪಾಯಿ ಕಳಿಸಿ ಅವರೇ ನಮ್ಮ 40 ರೂಪಾಯಿ ಮಾಡಿ ಒಂದು ಬ್ರೆಡ್ ಮಾಡಿಕೊಡ್ಲತ್ತಾರೆ ನಮ್ಗೆ. ಸೊ ಇವೆಲ್ಲ ತಪ್ಪಿಸ್ಬೇಕು. ಲೋಕಲ್ ನಮ್ಮ ನಾವು ಬೆಳಿಬೇಕು, ನಮ್ಮ ನಾವು ನಮ್ಮ ಪರಿಸರ ಶುದ್ಧ ಆಗಿ ಇಡಬೇಕು. ಇದರಿಂದ ನಾವೇ ಹೆಲ್ದಿಯಾಗಿರ್ತೀವಿ, ನಮ್ಮದೇ ರೊಕ್ಕ ಕಡಿಮೆ ಖರ್ಚಾಗ್ತದೆ ಹೆಲ್ತ್ ಮೇಲೆ. ಈಗ ದವಾಖಾನೆಗೆ ಹೋಗೋದು ಉಳಿತದೆ, BP ಶುಗರ್ ಬರಲ್ಲ. ಸೊ ಆದಷ್ಟು ಫಿಸಿಕಲ್ ಆ್ಯಕ್ಟಿವಿಟಿ ಪ್ರಮೋಟ್ ಮಾಡಿರಿ, ಹುಡುಗರಾಗ ನಿಮ್ಮ ಮಕ್ಕಳಾಗ ನಿಮ್ಮ ಆಜುಬಾಜು ಯಾರು ಇರ್ತಾರೋ ಅವ್ರಿಗೆ ಆದಷ್ಟು ಹೆಲ್ದಿ ಅಂದರೆ ಅವ್ರಿಗೆ ವಾಕಿಂಗ್ ಕಳಿಸ್ರಿ, ಸೈಕಲ್ ಇಸ್ಕೊಡ್ರಿ, ಗಾಡಿ ಬೈಕ್ ಇಸ್ಕೊಡ್ಬೇಡ್ರಿ ನಿಮ್ಮ ಮಕ್ಕಳಿಗೆಲ್ಲ. ಇಷ್ಟೆಲ್ಲ ಹೇಳ್ತಾ ನಂದು ಮಾತನ್ನು ಮುಗಿಸ್ತೀನಿ. ತಮಗೆಲ್ಲರಿಗೆ ಧನ್ಯವಾದ. ಅದರಲ್ಲಿ ನಮ್ಮದು BP, ಹಾರ್ಟು, ಮತ್ತು ನಮ್ಮದು ಗೈನಕ್ ಲೇಡಿ ಪೇಷಂಟ್ಸು, ಇಲ್ಲ ಮಕ್ಕಳಿಗೆ ಏನಾರ ಪ್ರಾಬ್ಲಮ್ ಇದ್ದರೆ, ಆಮೇಲೆ ಏನಾರ ಹೊಟ್ಟೆ ನೋವು ಇಂಥವು ಏನಾರ ಪ್ರಾಬ್ಲಮ್ ಇದ್ದರೆ ಬಂದು ನಾವು ಕನ್ಸಲ್ಟ್ ಮಾಡ್ಬೋದು. ನಮ್ಮ ಹತ್ರ ಎಕ್ಸ್ಪರ್ಟ್ ಒಪಿನಿಯನ್ ತೊಗೋಬೋದು. ನಾವು ಅದ್ರ ಬಗ್ಗೆ ನಾವು ಕರೆಕ್ಟಾಗಿ ನಿಮ್ಗೆ ಅಡ್ವೈಸ್ ಮಾಡ್ತೀವಿ. ಒಂದು ವಾರ ಸಲುವಾಗಿ ಇಟ್ಟಿದ್ದು ಫ್ರೀ ಇರುತ್ತೆ. ಸೊ ಇದು ನಾವು ಟೈಮಿಂಗ್ 10 ರಿಂದ 6 ಗಂಟೆವರೆಗೆ ನಾವು ಇಟ್ಟಿದ್ದೀವಿ. ಇದು ಶುಗರ್ BP ಎಲ್ಲ ಯಾವುದೇ ಕಾಯಿಲೆ ಇದ್ದರೂ ಬಂದು ನಮ್ಮ ಹತ್ರ ಅಪ್ರಾಪ್ರಿಯೇಟಾಗಿ ನಾವು ಟ್ರೀಟ್ಮೆಂಟ್ ಅಂತಲ್ಲ, ಇದು ಕೌನ್ಸಿಲಿಂಗ್ ಥರ ಇಟ್ಟಿವಿ. ಇದು ಕೌನ್ಸಿಲಿಂಗ್ ಅಂತಂದರೆ ಅವ್ರಿಗೆ ನಾವು ಎಜುಕೇಟ್ ಮಾಡ್ತೀವಿ, ನಿಮ್ಮಲ್ಲಿ ಶುಗರ್ ಇದೆ, BP ಇದೆ, ಬಂದ ಕೂಡಲೇ ಗೋಲಿ ಬರ್ದು ಒಂದು ದಿನ 2 ತೊಗೊಳ್ ಅಂತಲ್ಲ, ಅದು ಯಾಕೆ ಬಂತು, ಯಾಕೆ ನಿಮ್ಮ ಮಕ್ಕಳಿಗೆ ಬರಲ್ದಂಗೆ ನೋಡ್ಕೋಬೇಕು, ಆಮೇಲೆ ಅದು ನೀವು ಮುಂದೆ ಬರಲ್ದಂಗೆ ಹೆಂಗೆ ನೋಡ್ಕೋಬೇಕು. ಮೇನ್ ನಮ್ಮ ಉದ್ದೇಶ ಪ್ರಿವೆನ್ಷನ್ ಆಫ್ ಡಿಸೀಸ್ ಇದೆ. ಇವತ್ತು ಈ ಒಂದು ವಾರ ನಾವು ಪ್ರಿವೆನ್ಷನ್ ಮೇಲೆ ಜಾಸ್ತಿ ಒತ್ತು ಕೊಡ್ತಾ ಇದ್ದೀವಿ. ಹೌದು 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 ಹೌದು
ಈಗ ನಮ್ಮ ಹತ್ರ ಎಲ್ಲ ಈಗ ನಮ್ಮ ನಾವು ಏನು ಹೇಳ್ಬೇಕಂತಂದ್ರೆ ಈಗ ನಾವು ಯಾರು ಬೀದರ್ ಜನ ಯಾರು ಹೈದರಾಬಾದ್ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ಹತ್ರ ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಎಲ್ಲ ವ್ಯವಸ್ಥೆಗಳನ್ನು ಇದೆ, ಇನ್ಕ್ಲೂಡಿಂಗ್ ಹಾರ್ಟು, ಕ್ಯಾತ್ ಲ್ಯಾಬ್ ಆಗಲಿ, ನ್ಯೂರೋ ಸರ್ಜರಿ ಆಗಲಿ, ಯಾವುದೇ ಸರ್ಜರಿ ಯಾವುದೇ ಟ್ರೀಟ್ಮೆಂಟ್ ಬೇಕಾದರೆ ನಮ್ಮ ಹತ್ರ ಬನ್ನಿ, 99.9% ನಾವು ಇಲ್ಲೇ ಮಾಡೋ ಟ್ರೈ ಮಾಡ್ತೀವಿ. ಹೈದರಾಬಾದ್ ಹೋಗೋದು ಇನ್ನು ತಪ್ಪಿಸ್ತೀವಿ ನಾವು ಆದಷ್ಟು. ಆಮೇಲೆ ನಮ್ಮ ಹತ್ರ ಮೇನ್ ಅಟ್ರಾಕ್ಷನ್ ಅಂದರೆ ಕ್ಯಾತ್ ಲ್ಯಾಬ್, ಕ್ಯಾತ್ ಲ್ಯಾಬ್ ಅಂತಿದೆ. ಅದು ಕ್ಯಾತ್ ಲ್ಯಾಬ್ ಅದು ಈಗ ಮುಂಚೆ ಎಲ್ಲ ಹಾರ್ಟ್ ಅಟ್ಯಾಕ್ ಆಗಿದ ಕೂಡ 2-3 ತಾಸು ಇಲ್ಲಿಂದ ಹೈದರಾಬಾದ್ಗೆ ಹೋಗೋ ತನಕ ಎಷ್ಟೋ ಜನ ಮರಣ ಹೊಂದಿರ್ತಿರು. ಈಗ ಅದು ಉಳಿಸ್ಲತ್ತೀವಿ ನಾವು ಎವ್ರಿ ಡೇ, ಒಂದು 4-5 ಜನ ಹೆಮ್ಮೆ ಅಂತ ಹೇಳ್ಕೊತೀನಿ ನಾನು, ಒಂದು 4-5 ಜನ ಅಂತೂ ನಾವು ಎವ್ರಿ ಡೇ ಉಳಿಸ್ಲತ್ತೀವಿ ಅದು ನಾವು ಮಷಿನ್ ಸಲುವಾಗಿ.